ಅಸಲಿಗೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ಮುಂದುವರಿಯುವುದು ಹಲವು ಕಾಂಗ್ರೆಸ್ ಮುಖಂಡರಿಗೂ ಇಷ್ಟವಿರಲಿಲ್ಲ ಹಾಗಾಗಿ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಪತನಗೊಂಡಿದ್ದಕ್ಕೆ ಕಾಂಗ್ರೆಸಿಗರು ಅಷ್ಟೇನೂ ತಲೆ ಕೆಡಿಸಿಕೊಂಡಂತೆ ಕಾಣೋದಿಲ್ಲ ಆದರೆ ಕಾಂಗ್ರೆಸ್ಗೆ ತೀವ್ರ ಮುಜುಗರ ತಂದದ್ದು ಪಕ್ಷದ ಕೆಲವು ಮುಖಂಡರು ವಿಪ್ ಉಲ್ಲಂಘಿಸಿ ಮುಂಬೈನಲ್ಲಿ ಜಾಂಡ ಹೂಡಿದ್ದು ಅವರಲ್ಲಿ ಕೆಲವರು ಸಿದ್ದರಾಮಯ್ಯನವರ ಶಿಷ್ಯರು ಎನ್ನುವ ವಿಚಾರ ಚರ್ಚೆಯಲ್ಲಿ ಇದ್ದಿದ್ದರಿಂದ ಸಿದ್ದರಾಮಯ್ಯನವರನ್ನ ಸಂಶಯದ ಕಣ್ಣಿನಿಂದ ನೋಡುವಂತಾಯ್ತು ಸ್ಪೀಕರ್ ರಮೇಶ್ ಕುಮಾರ್ ಅವರೇ ಹೇಳುವಂತೆ ಕಳೆದ ಹತ್ತು ದಿನಗಳಲ್ಲಿ ಸಿದ್ದು ಪಡಬಾರದ ಯಾತನೆಯನ್ನ ಪಟ್ರು ಈಗ ಕಾಂಗ್ರೆಸ್ಸಿನ ಇನ್ನೋರ್ವ ಪ್ರಭಾವಿ ಮುಖಂಡ ಕೃಷ್ಣ ಬೈರೇಗೌಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿನ ಸೋಲಿನ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ ಸೋಲಿಗೆ ಮೂವರು ಶಾಸಕರನ್ನ ಭೈರೇಗೌಡರು ದೂರಿದ್ದಾರೆ ಈ ಬಗ್ಗೆ ತುಂಬಾ ಬೇಸರದಿಂದ ಮಾತನಾಡಿರುವ ಭೈರೇಗೌಡರು ನನಗೆ ಮತ್ತು ಪಕ್ಷಕ್ಕೆ ಎಸ್ ಟಿ ಸೋಮಶೇಖರ್ ಮುನಿರತ್ನ ಮತ್ತು ಭೈರತಿ ಬಸವರಾಜ್ ಮೋಸ ಮಾಡಿದ್ದಾರೆಂದು ದೂರಿದ್ದಾರೆ ಸದನದಲ್ಲಿ ಡಿಕೆ ಶಿವಕುಮಾರ್ ಆಕ್ರೋಶ ಭರಿತರಾಗಿ ಮಾತನಾಡುತ್ತಿದ್ದಾಗ ಪ್ರವೇಶಿಸಿದ ಭೈರೇಗೌಡ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ನನಗೆ ಸುತರಾಮ್ ಇಷ್ಟವಿರಲಿಲ್ಲ ನನ್ನನ್ನ ಇನ್ನಿಲ್ಲದಂತೆ ಕಣಕ್ಕಿಳಿಯುವಂತೆ ಒತ್ತಾಯಿಸಿದ್ದ ಶಾಸಕರ ಅಸೆಂಬ್ಲಿ ಕ್ಷೇತ್ರದಲ್ಲೇ ನನಗೆ ಲೀಟ್ ಸಿಗ್ಲಿಲ್ಲ ಅಂತ ಬೇಸರ ಪಟ್ಟುಕೊಂಡಿದ್ದಾರೆ ಒಂದು ಕಡೆ ಸೋಲು ಇನ್ನೊಂದು ಕಡೆ ಚುನಾವಣೆಗೆ ಸ್ಪರ್ಧಿಸಿ ಸಾಲ ಮಾಡುವಂತಾಯಿತು ಅಂತ ಭೈರೇಗೌಡ ಸಮಯ ಬಂದಾಗ ಮೂವರು ಅತೃಪ್ತ ನಮ್ಮ ಶಾಸಕರು ಮಾಡಿದ ಮೋಸವನ್ನ ಹೊರಗೆಡುತ್ತೇನೆ ಎಂದಿದ್ದಾರೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ನನ್ನ ಮನೆಯಲ್ಲಿ ಯಾರಿಗೂ ಇಷ್ಟವಿರಲಿಲ್ಲ ಅಂತ ಹೇಳಿದ್ದಾರೆ ಭೈರತಿ ಸುರೇಶ್ ಒತ್ತಾಯ ಮಾಡಲು ಬಂದಾಗ ನನಗೆ ಒತ್ತಡ ತರಬೇಡಿ ಎಂದಿದ್ದೆ ಆದ್ರೆ ಸೋಮಶೇಖರ್ ಬಸವರಾಜ್ ಮತ್ತು ಮುನಿರತ್ನ ಹಠಕ್ಕೆ ಬಿದ್ದಂತೆ ನನ್ನನ್ನ ಒತ್ತಾಯಿಸಿದ್ರು ಈಗ ಆ ಮೂವರು ನಮ್ಮ ಪಕ್ಷಕ್ಕೆ ಮೋಸ ಮಾಡಿ ಹೋದ್ರು ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ ನಮಗೂ ಕಾಲ ಬರುತ್ತೆ ಅಂತ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ ಸಿದ್ದರಾಮಯ್ಯನವರ ಮನೆಯಲ್ಲಿ ಮೈತ್ರಿ ಪಕ್ಷದ ಮುಖಂಡರ ಸಭೆ ಇತ್ತು ಬೆಂಗಳೂರು ಉತ್ತರ ಲೋಕಸಭಾ ವ್ಯಾಪ್ತಿಯ ಎಲ್ಲಾ ಕಾಂಗ್ರೆಸ್ ಜೆಡಿಎಸ್ ಶಾಸಕರು ಹಾಜರಿದ್ದರು ಸೋಮಶೇಖರ್ ಬಸವರಾಜ್ ಮತ್ತು ಮುನಿರತ್ನ ತುಂಬಾ ಒತ್ತಾಯ ಮಾಡಿದ್ದರಿಂದ ಚುನಾವಣೆಗೆ ನಿಂತು ಸೋಲು ಅನುಭವಿಸಿದೆ ಎಂದು ಕೃಷ್ಣ ಬೈರೇಗೌಡ ಹೇಳಿದ್ದಾರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡ ಸದಾನಂದಗೌಡರ ವಿರುದ್ಧ ಒಂದು ಲಕ್ಷದ ನಲವತ್ತೇಳು ಸಾವಿರದ ಐದುನೂರ ಹದಿನೆಂಟು ಮತಗಳ ಅಂತರದಿಂದ ಸೋಲನ್ನ ಅನುಭವಿಸಿದ್ರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಯಶವಂತಪುರ ಕೆಆರ್ಪುರಂ ಮತ್ತು ರಾಜರಾಜೇಶ್ವರಿ ನಗರ ಅಸೆಂಬ್ಲಿ ಕ್ಷೇತ್ರದಲ್ಲೂ ನನಗೆ ಲೀಡ್ ಸಿಕ್ಕಿಲ್ಲ ಅಂತ ಭೈರೇಗೌಡರು ದೂರಿದ್ದಾರೆ